Oh,
ಕುರಿತಾದಂತಹ ಕೀರ್ತನೆ ಶ್ರೀಪಾದರಾಜರದ್ದು. ಐತಿಹ್ಯ ಏನಂತಂದ್ರೆ, ಶ್ರೀರಂಗದ ರಂಗನಾಥ ಸ್ವಾಮಿ ಮೊದಲು ರಾಮನಿಗಿಂತಲೂ ಹಿರಿಯರಾದ ಇಕ್ಷ್ವಾಕು ವಂಶಜರ ಅರಮನೆಯಲ್ಲಿ ಇದ್ದಂತಹ ವಿಗ್ರಹವಂತೆ. ರಾಮ ಪಟ್ಟಾಭಿಷೇಕ ಆದ ಮೇಲೆ ವಿಭೀಷಣನ ಪ್ರಾರ್ಥನೆಯಂತೆ ಆ ವಿಗ್ರಹವನ್ನು ವಿಭೀಷಣ ರಾಮನ ಕೊಡುಗೆಯೊಂದಿಗೆ ರಂಗನಾಥ ಸ್ವಾಮಿಯ ಪ್ರತಿಮೆಯನ್ನು ವಿಭೀಷಣ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಸಾಯಂಕಾಲದಲ್ಲಿ ಸಂಧ್ಯಾವಂದನೆಗೆಂದು ಕಾವೇರಿಯ ಆ ದ್ವೀಪದಲ್ಲಿ ಅವನು ವಿಶ್ರಾಂತಿಗೆ ಇಳಿತಾನೆ. ಸಂಧ್ಯಾವಂದನೆ ಮುಗಿದು ಪುನಃ ಆ ಪ್ರತಿಮೆಯನ್ನು ಎತ್ಕೊಂಡು ಹೋಗೋಣ ಅಂತ ಹೇಳಿದ್ರೆ ಅದು ಬರ್ದಿರ ನಾನು ಇಲ್ಲೇ ಇರುವುದು. ಹಾಗೆ ಅಯೋಧ್ಯೆಗೂ ರಾಮನಿಗೂ ಶ್ರೀರಂಗನಾಥ ಸ್ವಾಮಿಗೂ ಬಹಳ ಸಂಬಂಧ ಇದೆ. ಹಾಗಾಗಿ ರಾಮೋತ್ಸವದ ಈ ಸಂದರ್ಭದಲ್ಲಿ ಇದು ಅದಕ್ಕೆ ಉಚಿತವಾಗ್ತದೆ. ಆದ ಕಾರಣವೇ ರಂಗನಾಥ ಸ್ವಾಮಿ, ಶ್ರೀರಂಗದಲ್ಲಿರುವ ರಂಗನಾಥ ಸ್ವಾಮಿ ದಕ್ಷಿಣಾಭಿಮುಖವಾಗಿರುವಂಥದ್ದು, ಲಂಕೆಗೆ ಅಭಿಮುಖವಾಗಿ. ವಿಭೀಷಣ ಅಲ್ಲಿಂದೇ ಅವನನ್ನು ನೋಡಬೇಕು ಅಷ್ಟೇ. ರಕ್ಷ ಮಾಂ ರಂಗೇಶ, ರಕ್ಷ ಮಾಂ ರಂಗೇಶ, ರಕ್ಷ ಮಾಂ ರಂಗೇಶ, ರಕ್ಷ ಮಾಂ ರಂಗೇಶ, ರವಿ ಕೋಟಿ
ಅಂಗನಾಂಬರಹರಣ
ಕೃಷ್ಣ ಅದನ್ನು
ಸರಸಿ ಸರಸಿ
ಮುಖ್ಯ ಪ್ರಾಣನಾಥನ ಸದ್ಗುಣವಂದಿತ ವಾಯು ಜಾತನು ರಾಮದೂತನು ಸಗರವನ್ನು ದಾಟಿದ ಧೀರನು ಧೀರನು ಧೀರವನು ಸಗರವನ್ನು ದಾಟಿದ ಧೀರನು ಧೀರನು ಧೀರವನು ರಾಗದಾಡಿ ಜಾಣನು ಪ್ರವೀಣನು ರಾಗದಾಡಿ ಜಾಣನು ಪ್ರವೀಣನು
ಸುಲಭದ ಮುಕುತಿಗೆ ಸುಲಭದಲ್ಲದೆ ನೀ ಸೋಬ ಜಲರುಗನಾಭನ ನಿಲಿವನದೇ ಜಲರುಗನಾಭನ ಕಲಿಯುಗ ತುಳು ಕಜಿ ನಾಮ ಬಂದಿರಿ ಕಲಿಯುಗ ತುಳು ಕಜಿ ನಾಮಿಗಳು ಕಲಿಯುಗ ತುಳು ಸುಲಭದ ಕುತಿಗೆ ಸುಲಭದ ಸುಲಭದ ಕುತಿಗೆ ಸುಲಭದ ಹರಿನಾಮಿ ಸ್ನಾನವದಿಯೇನು ಮೌನವದಿ ನವನಿಗೆ ಯಾವುದಿನ ಬೇಡ ಸ್ನಾನವದಿ ಜಾನಕಿ ವಲ್ಲಭ ದಶರಥನ ಜಾನಕಿ ವಲ್ಲಭ ದಶರಥನ ಕಾಲ ವಿನೋದನ ದಿವನ ಜಾನಕಿ ದಶರಥನ ಕಾಲ ವಿನೋದನ ದಿವನ ಜಪ ಬಂಗರಿಯೋ
ಕರಿಸೋ ಬೋರೋ ಅದರ ಭೀಮೇಶ
ಚಿರುವ ಕೃಷ್ಣ ಹಯತ್ರೀವ ದಯಾಶ್ರಯ
ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ಗೆಜ್ಜೆ ಕಾಲ್ಗಳ ಗಡಿಯನ್ನು ಮಾಡುವ ಸಜ್ಜನ ಸಾಧು ಪೂಜೆಯ ನ ಜಾನೆ ಕರ್ಮ ಯಜ್ಞ